ಎಲ್ಲರಿಗೂ ನಮಸ್ಕಾರ. ಇದು IAS ಕನ್ನಡ ವಾಹಿನಿ. PSI ಪರೀಕ್ಷಾ ಗೈಡ್ ಭಾಗ 63 ಮುಂದುವರಿತಾ ಇದೆ. ಪರಿಸರದ ಮೇಲಿನ ಪ್ರಶ್ನೆಯನ್ನು ಪುನಃ ಮುಂದುವರಿಸ್ತಾ ಇದ್ದೀವಿ. ಇಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಭಾರತದಲ್ಲಿನ ಅತಿ ಹೆಚ್ಚು ಹಸಿರುಮನೆ ಅನಿಲಗಳನ್ನು ಸೂಸುವ ಕ್ಷೇತ್ರ ಯಾವುದಂತ ಕೇಳಿದ್ದೀವಿ. 4 ಆನ್ಸರ್ ಆಪ್ಷನ್ನ ಕೊಟ್ಟಿದ್ದೀವಿ. ಸಾರಿಗೆ, ದೇಶೀಯ ಉರುವಲು ಬಳಕೆ, ಕೃಷಿ, ವಿದ್ಯುತ್ ಉತ್ಪಾದನೆ ಅಂತೇಳಿ. ತಮಗೆಲ್ಲ ಗೊತ್ತಿರುವ ಹಾಗೆ ಹಸಿರುಮನೆ ಅನಿಲಗಳು ಅಂತಂದರೆ ಗ್ರೀನ್ ಹೌಸ್ ಗ್ಯಾಸಸ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಇತ್ತೀಚೆಗೆ ವಾಯುಮಾಲಿನ್ಯ, ಜಲಮಾಲಿನ್ಯ ಮುಂತಾದ ಅಂಶಗಳಿಂದ ಹೇಗೆ ಹಸಿರುಮನೆ ಪರಿಣಾಮ ಭೂಮಿಯ ಮೇಲೆ ಉಂಟಾಗಿದೆ ಹೇಳುವಂಥ ಅಂಶ. ಅಂದರೆ ಶಾಖ, ಅಂದರೆ ಭೂಮಿಯ ಮೇಲೆ ಉಂಟಾಗುವಂಥ ಶಾಖ ಮೇಲಕ್ಕೆ ಪ್ರತಿಫಲನವಾಗದೆ ಭೂಮಿಯ ಹತ್ತಿರದಲ್ಲೇ ನಿಂತು ಭೂಮಿಯ ಸಾಮಾನ್ಯ ಉಷ್ಣತೆಯನ್ನು ಹೆಚ್ಚಿಸುವಂಥದ್ದು. ಅದಕ್ಕೆ ನಾವು ಸಾಮಾನ್ಯವಾಗಿ ಈ ಹಸಿರುಮನೆಯ ಪರಿಣಾಮ ಅಂತ ಕರಿತೀವಿ. ಆ ಶಾಖ ಹೊರಗಡೆ ಹೋಗಲ್ಲ, ಶಾಖ ಗ್ಲಾಸ್ ಹೌಸಲ್ಲಿ ಹೇಗೆ ಸಂಗ್ರಹವಾಗುತ್ತೋ ಅದೇ ಥರ ಸಂಗ್ರಹವಾಗ್ತಾ ಇದೆ ಭೂಮಿಯ ಮೇಲೆ ಹೇಳುವಂಥ ಅಂಶವನ್ನು ನಾವು ಹೇಳ್ತೀವಿ. ಅದರಿಂದ ಉಂಟಾಗುವಂಥ ಮುಖ್ಯ ಅಂಶ ಅಂತಂದರೆ ಭೂಕಾವೇರುವಿಕೆ ಅಂತ ಹೇಳ್ತೀವಿ. ಈ ಭೂಕಾವೇರುವಿಕೆ ಗ್ಲೋಬಲ್ ವಾರ್ಮಿಂಗ್ ಹೇಳುವಂಥ ಇಫೆಕ್ಟ್ ಉಂಟಾಗುತ್ತೆ. ಹಸಿರುಮನೆ ಪರಿಣಾಮದಿಂದ ಭೂಕಾವೇರುವಿಕೆ ಹೇಳುವಂಥ ಪರಿಣಾಮ ಉಂಟಾಗುವಂಥದ್ದು. ಸೊ ಹೀಗಾಗಿ ಈ ಅಂಶ ಬಹಳ ಮುಖ್ಯವಾದದ್ದು ಅಂತ ಹೇಳ್ತೀವಿ. ಇನ್ನು ಇಲ್ಲಿ ನಾವು ನೋಡುವಂಥದ್ದು ಸಾರಿಗೆ, ಆಟೋಮೊಬೈಲ್ಸು, ಈ ವಾಹನಗಳ ಅತಿ ಹೆಚ್ಚು ತಿರುಗಾಟದಿಂದ ಉಂಟಾಗುತ್ತೆ. ಅದು ವಾಯುಮಾಲಿನ್ಯ, ಹೆಚ್ಚಾಗಿ ಕಾರ್ಬನ್ ಮೊನಾಕ್ಸೈಡ್ ಮತ್ತು ನೈಟ್ರಸ್ ಆಕ್ಸೈಡ್ಗಳು ಹೆಚ್ಚಾಗಿ ಹೊರಸೂಸಲ್ಪಡುವಂಥದ್ದು ಸಾರಿಗೆ ಕ್ಷೇತ್ರದಲ್ಲಿ. ಇನ್ನು ದೇಶೀಯ ಉರುವಲು ಬಳಕೆ, ಅಂದರೆ ಸಾಮಾನ್ಯವಾಗಿ ಫೈರ್ವುಡ್ ಅಂತ ಕರಿತೀವಿ ನಾವು, ಕಟ್ಟಿಗೆಗಳು, ಉರುವಲು ಕಟ್ಟಿಗೆ ಮುಂತಾದವುಗಳನ್ನು ಸಾಂಪ್ರದಾಯಿಕವಾಗಿ ಹಳ್ಳಿಗಳಲ್ಲಿ ಅದನ್ನು ಅಡುಗೆ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಅದರಿಂದ ಉಂಟಾಗುವಂಥ ಹೊಗೆ ಸಾಮಾನ್ಯವಾಗಿ ಕಾರ್ಬನ್ ಡೈಆಕ್ಸೈಡ್ CO2 ಅಂತೇಳಿ ಹೇಳ್ತೀವಿ. ಸೊ ಅದು ಬಿ, ದೇಶೀಯ ಉರುವಲು ಬಳಕೆ. ಇನ್ನು ಮೂರನೇದು ಕೃಷಿ. ನಾನು ನಿನ್ನ ಅಥವಾ ನನ್ನ ಹಿಂದಿನ ಸಂಚಿಕೆಯಲ್ಲಿ ಕೃಷಿಯ ಒಂದು ಅಂಶವನ್ನು ಹೇಳಿದ್ದೆ, ಹೇಗೆ ಅದು ಮೀಥೇನ್ ಅಥವಾ ಈ ಹಸಿರುಮನೆ ಕೆಲವೊಂದು ಅನಿಲಗಳನ್ನು ಹೊರಸೂಸುತ್ತಿರುವಂಥದ್ದು. ಭತ್ತದ ಗದ್ದೆ ಇರ್ಬೋದು ಅಥವಾ ಕಟಾವಾದ ನಂತರ ಉಂಟಾಗುವಂತಹ ಈ ಏನು ವೇಸ್ಟ್ಗಳು, ವ್ಯರ್ಥ ಕೃಷಿ ಉತ್ಪನ್ನಗಳ ವ್ಯರ್ಥವೇ ಇರ್ಬೋದು, ಇವೆಲ್ಲವೂ ಹೇಗೆ ಹಸಿರುಮನೆ ಅನಿಲಗಳನ್ನು ಉತ್ಪಾದನೆ ಮಾಡುತ್ತೆ ಹೇಳುವಂಥ ಅಂಶ ಕೃಷಿ ಅಂತ ಕರಿತೀವಿ. ಇನ್ನು ನಾಲ್ಕನೇದಾಗಿ ವಿದ್ಯುತ್ ಉತ್ಪಾದನೆ, ಅಂದರೆ ಈ ಪವರ್ ಜನ್ರೇಷನ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಈ 4 ಅಂಶಗಳಲ್ಲಿ ಒಟ್ಟಾರೆಯಾಗಿ ತೆಗೆದುಕೊಂಡಾಗ ಆನ್ಸರು ಡಿ ಅಂತ ಹೇಳ್ತಾರೆ. ಈ ವಿದ್ಯುತ್ ಉತ್ಪಾದನೆಯಲ್ಲಿ ಹೇಗೆ ಅದು ಹೆಚ್ಚಾಗುತ್ತೆ ಅಂತಂದರೆ, ಪ್ರಮುಖವಾಗಿ ವಿದ್ಯುತ್ತಿನ ಆಕರಗಳು 2 ಅಥವಾ 3 ಅಂತ ಇಟ್ಕೋಣ. ಮೊದಲನೇದು ಜಲವಿದ್ಯುತ್, ಥರ್ಮಲ್ ವಿದ್ಯುತ್ ಮತ್ತು ನ್ಯೂಕ್ಲಿಯರ್ ಅಂತ ಕರಿತೀವಿ. ಉಳಿದೆಲ್ಲವೂ ಸಾಂಪ್ರದಾಯಿಕವಲ್ಲದ ವಿದ್ಯುತ್ ಉತ್ಪಾದನೆಯ ಆಕರಗಳು ಅಂತ ಕರಿತೀವಿ. ಈ ವಿದ್ಯುತ್ ಉತ್ಪಾದನೆಯ ಅಂಶ ಥರ್ಮಲ್ನಿಂದ ಆಗುತ್ತೆ. ಥರ್ಮಲ್ ಅಂಶ ಅಂತಂದರೆ ಯಾವ್ಯಾವುದು? ಕಲ್ಲಿದ್ದಲ್ಲು, ಪೆಟ್ರೋಲ್ ಮತ್ತು ನೈಸರ್ಗಿಕ ಅನಿಲ. ಈ 3 ಅಂಶಗಳಿಂದ ಉಂಟಾಗುವಂಥದ್ದೇ ಥರ್ಮಲ್ ವಿದ್ಯುತ್ ಅಂತ ಕರಿತೀವಿ. ಈ ಥರ್ಮಲ್ ವಿದ್ಯುತ್ ಉತ್ಪಾದನೆಯಲ್ಲಿ ಸಾಕಷ್ಟು ಹೊಗೆ ಹೊರಗಡೆ ಬರುತ್ತೆ, ಅದಕ್ಕೆ ರಿಲೇಟೆಡ್ ಅಂಶವೂ ಭಾಳಷ್ಟು ಇರುತ್ತೆ. ಉದಾಹರಣೆಗೆ ಈ ಪೆಟ್ರೋಲ್ ಶುದ್ಧೀಕರಣ ಕೇಂದ್ರ ಇರ್ಬೋದು, ಉಳಿದ ಅಂಶಗಳಿರ್ಬೋದು, ಇದರಿಂದನೂ ಸಾಕಷ್ಟು ಏನು ಬರುತ್ತೆ, ಅನಿಲಗಳು ಹೊರಗಡೆ ಬರುತ್ತೆ. ಇದನ್ನು ಅತಿ ಹೆಚ್ಚು ರೂಪದಲ್ಲಿ ಕಂಡುಬರುವಂಥದ್ದು, ಅಂದರೆ ಏಕಪ್ರಮಾಣದಲ್ಲಿ ಅತಿ ಹೆಚ್ಚು ಹೊರಸೂಸಲ್ಪಡುವಂಥ ಅಂಶ ಅಂತಂದರೆ ವಿದ್ಯುತ್ ಉತ್ಪಾದನೆ ಅಂತ ಹೇಳ್ಬೋದು. ಜಲವಿದ್ಯುತ್ತಲ್ಲಿ ಆಗಲ್ಲ, ಅದೇ ಥರ್ಮಲ್ ವಿದ್ಯುತ್ತಲ್ಲಿ ಅತಿಯಾಗಿ ಆಗುತ್ತೆ ಅಂತ ಹೇಳೋದನ್ನು ನಾವು ಹೇಳ್ಬೋದು. ಸೊ ಹೀಗಾಗಿ ಉತ್ತರವನ್ನು ಡಿ ಅಂತೇಳಿ ಇಟ್ಕೊಳ್ಬೋದು. ಸೊ ನಾಳೆ ಇನ್ನೊಂದು ಪ್ರಶ್ನೆಯೊಂದಿಗೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದ.